ನಿನ್ನೆ ರಾತ್ರಿ ಯಾವುದೋ ಜಾವದಲ್ಲಿ ಕದ ಬಡಿದ ಸದ್ದು ನಿನ್ನೆ ರಾತ್ರಿ ಯಾವುದೋ ಜಾವದಲ್ಲಿ ಕದ ಬಡಿದ ಸದ್ದು ಹೀಗೆ ಬಡಿಯಬಹುದೇ ಯಾವಾಗ ಬೇಕಾದರೂ ಎಲ್ಲೆಂದರಲ್ಲಿ ನಾನು ಸ್ತಬ್ಧಳಾದೆ ಸ್ಪಂಜಿನಂತೆ ರಕ್ತ ಹೀರಿದ್ದ ಅವರು ಗೂಳಿಗಳಂತೆ ನುಗ್ಗಿದಾಗ ಅಸಹ್ಯಗೊಂಡ ಗಾಳಿ ದಟ್ಟವಾಯಿತು ಬಾವುಟ ಹಿಡಿದಿದ್ದ ಅವರ ಕೈಗಳು ನಡುಗಲಿಲ್ಲ ಕೋರೆ ದಾಡಿಗಳಿರಲಿಲ್ಲ ಕತ್ತಿ ಕೋವಿಗಳೂ ಕಾಣಲಿಲ್ಲ ಮಾಂಸ ನೇತು ಹಾಕುವ ಕೊಕ್ಕೆಗಳನ್ನು ಪದಕವಾಗಿಸಿದ ಅವರು ಮನುಷ್ಯರೂ ಆಗಿರಲಿಲ್ಲ ನನ್ನ ಲೇಖನಿಯ ಹುಡುಕಿ ಮುರಿದು ಸುಟ್ಟರೂ ಕಣ್ಣೆದುರಿಗೆ ಆ ಜ್ವಾಲೆ ನಂದಿ ಹೊಗೆ ಮೇಲೆದ್ದು ಸೂರ್ಯನನ್ನು ಮುಚ್ಚಿಬಿಡುತ್ತದೆಂದು ರಂಗಮಂಚದ ಮೇಲೆ ಪೂರ್ತಾ ಬೆತ್ತಲಾಗಿ ನಿಂತು ಮತ್ತೆ ಮತ್ತೆ ಮನೆ ಮನಗಳ ಮೇಲೆ ಗುದ್ದಿ ಹೇಳಿದರು ನಾವು ಆದೇಶಿಸಿದಂತೆ ಬರೆ ಮತ್ತೊಂದು ಬಾವುಟ ಮೇಲೇರಿ ಕೇಕೆ ಹಾಕುತ್ತಾ ದೈತ್ಯ ನರ್ತನ ಗೈಯುತ್ತಾ ಖಿನ್ನ ರಾತ್ರಿಯ ವಿಷಣ್ಣತೆಯಲ್ಲಿ ಫರ್ಮಾನು ಹೊರಡಿಸಿದ್ದು ನೀನು ದಂತಗೋಪುರದಲ್ಲೇ ಉಳಿ ಸಣ್ಣ ಆಕೃತಿಗಳ ಭೀಭತ್ಸ ನೆರಳುಗಳು ಬೆರಳ ತುದಿಗೆ ಅಂಟಿಸಿದ ಭ್ರೂಣದ ಲಾಲಿ ಪಾಪ್ಗಳನ್ನು ಚೀಪುತ್ತ ಹೂಂಕರಿಸಿದ್ದು ಬರೆಯದಿರು ಏನನ್ನು ಕೊನೆಯಾಗದ ರಾತ್ರಿಯ ಅಂತ್ಯ ಸಾರಿದ್ದು ಹಠಮಾರಿ ಬೆಳಕಿಂಡಿ ಪಿಂಗಾಣಿಯಂತಹ ನನ್ನ ಕನಸುಗಳ ಒಡೆಯಲು ಅವರಿಗ್ಯಾರಿತ್ತರೂ ಅನುಮತಿ ಭೂಮಿ ಊಳಿಡುತ್ತಿತ್ತು ಭೂಮಿ ಮೂಳಿಡುತ್ತಿತ್ತು ಉರಿದಿದ್ದರೂ ಉಸಿರಾಡುತ್ತಿದ್ದ ಅವರ ಮಕ್ಕಳ ಜೀವಂತ ಹೆಣಗಳನ್ನು ಅವುಚಿಕೊಂಡು ಅವರು ಸಾಲಾಗಿ ನಿಂತಿದ್ದರು ನೀರವವಾಗಿ ಏನನ್ನೂ ಕೇಳಲಿಲ್ಲ ಬೇಡಲಿಲ್ಲ ಅವರು ಬದಲಿಗೆ ತಮ್ಮ ಕುಡಿಗಳ ನೆತ್ತರ ಹಿಂಡಿ ಲೇಖನಿಗೆ ಮಸಿಯೊದಗಿಸಿ ಬಿಳಿ ಹಸರು ಕೇಸರಿಯಾಗಲು ಬಂದಿದ್ದರು ಹಿಮಗಟ್ಟಿದ್ದ ಶಬ್ದಗಳಿಗೆ ಬೆಳಕ ಹಿಡಿಯಲು ಸೂರ್ಯನೊಡನೆ ಕೂಡಿ ಬೊಬ್ಬೆಯೊಡೆದ ಅಂಗೈಗಳಲ್ಲಿ ಅಡವಿಟ್ಟು ನನ್ನ ಲೇಖನಿಯ ಹೊತ್ತು ತಂದಿದ್ದ